ಸಿಂಪ್ಲಿ ಕುಕ್ ವಿತ್ ಸಿಂಧು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ತಮಗೆ ಕೆಮ್ಮು ಹಾಗೂ ಶೀತ ಇದೆಯೇ? ಹಾಗಿದ್ರೆ ಈ ರೀತಿ ಕಷಾಯ ಮಾಡಿಕೊಡಿದ್ರೆ ಎಲ್ಲ ನಿಮಿಷದಲ್ಲಿ ಮಾಯ ಆಗುತ್ತೆ. ಇದಕ್ಕೆ ಒಂದು ಪಾತ್ರೆಗೆ ನಾವು 1 ರಿಂದ 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ಳೋಣ ಸ್ನೇಹಿತರೆ. ನೀರು ಚೆನ್ನಾಗಿ ಕುದಿಯಕ್ಕೆ ಬಿಡೋಣ. ಈಗ ಒಂದು 5 ರಿಂದ 6 ಎಲೆಯಷ್ಟು ದೊಡ್ಡಪತ್ರೆ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು 7 ರಿಂದ 8 ಲವಂಗ ಹಾಗೂ ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಕೈ ಅಳತೆಯಷ್ಟು ಶ್ರೀ ತುಳಸಿ ಹಾಗೂ ಕೃಷ್ಣ ತುಳಸಿನ ತೊಗೊಂಡಿದ್ದೀನಿ. ಇದನ್ನು ಕಪ್ಪು ತುಳಸಿ ಅಂತ ಕೂಡ ಹೇಳ್ತಾರೆ. ಒಂದು ದೊಡ್ಡ ಪೀಸಷ್ಟು ಶುಂಠಿ ಹಾಗೂ ಒಂದು 2 ಚಕ್ಕೆ ತೊಗೊಂಡಿದ್ದೀನಿ. ಒಂದು 2 ಪೀಸಷ್ಟು ಬೆಲ್ಲ, 1 ಸ್ಪೂನಷ್ಟು ಜೀರಿಗೆ, ಒಂದು 2 ವಿಳೆದೆಲೆ ಹಾಗೂ 1 ಸ್ಪೂನಷ್ಟು ಜೇನುತುಪ್ಪ. ಶುಂಠಿನ ನಾನು ಕುಟಾಣಿ ಅಥವಾ ಸಣ್ಣ ಒರಳು ಕಲ್ಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಜ್ಕೋತಾ ಇದ್ದೀನಿ. ಈ ರೀತಿ ಇದಾಗತ್ಲು ನೀವು ದೊಡ್ಡಪತ್ರೆ ಸೊಪ್ಪು ಹಾಗೂ ತುಳಸಿ ಏನಿದೆ ಅದನ್ನು ನೀವು ಇದಕ್ಕೆ ಹಾಕ್ಕೊಂಡು ಒರಳು ಕಲ್ಲಿಗೆ ಚೆನ್ನಾಗಿ ಜಜ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಅದು ರಸ ಬಿಟ್ಟಷ್ಟು ತಮಗೆ ಪರಿಣಾಮಕಾರಿಯಾಗಿರುತ್ತೆ. ಚೆನ್ನಾಗಿ ಜಜ್ಕೋಬೇಕು. ನೀವು ರಸ ಬಿಡೋವರೆಗೂ ಜಜ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಇದ್ರವರೆಗೂ ತಾವು ಚೆನ್ನಾಗೆ ಫೈನ್ ಪೇಸ್ಟಾಗಿ ಜಜ್ಕೊಳ್ಳಿ ಸ್ನೇಹಿತರೆ. ಈಗ ಒಂದು 2 ವಿಳೆದೆಲೆನ ಹರ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಮತ್ತು ಅದನ್ನು ಸಹ ತಾವು ಚೆನ್ನಾಗೆ ಜಜ್ಕೋಬೇಕು. ಈ ರೀತಿ ಜಜ್ಕೊಂಡು ಆದಮೇಲೆ ಕುದಿಲಿಕ್ಕೇನು ನಾವು ನೀರಿಟ್ಟಿದ್ದೀವಿ ಅದು ಕುದೀತಾ ಇದೆ. ಇವಾಗ ಶುಂಠಿ ಜಜ್ಕೊಂಡಿರೋದು ಮೊದಲಿಗೆ ಸೇರಿಸೋಣ. ಹಾಗೆ ಮೆಣಸು, ಲವಂಗ, ಚಕ್ಕೆ ಹಾಗೂ ಜೀರಿಗೆನ ಬೆರೆಸ್ಕೊಳ್ಳಿ ಸ್ನೇಹಿತರೆ. ಇದು ಬೆರೆಸ್ಕೊಂಡು ಆದಮೇಲೆ ನಾವು ಕುಟ್ಟಿರೋ ಎಲೆಗಳೇನಿದೆ, ದೊಡ್ಡಪತ್ರೆ ಸೊಪ್ಪು, ತುಳಸಿ ಹಾಗೂ ಕರಿ ವಿಳೆದೆಲೆನ ಜಜ್ಕೊಂಡಿದ್ವಲ್ಲ ಅದನ್ನು ಸಹ ತಾವು ಪಾತ್ರೆಗೆ ಬೆರೆಸ್ಕೊಳ್ಳಿ. ಆಮೇಲೆ ಒಂದು 2 ಪೀಸಷ್ಟು ಬೆಲ್ಲನ ಹಾಕಿ ಸೇರಿಸ್ಕೊಳ್ಳಿ. ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಒಂದು 10 ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ ಸ್ನೇಹಿತರೆ, ನಮ್ಮ ಕಷಾಯ ಚೆನ್ನಾಗೆ ಕುದೀತಾ ಇದೆ. ಈಗ ಇದು ಕುದ್ದು ಎಲ್ಲ ಎಲೆಗಳ ರಸವನ್ನು ಹೀರ್ಕೊಳ್ಳುತ್ತೆ. ಇದು ಶುಂಠಿನೂ ಜಜ್ಜಾಕಿದ್ದೀವಿ, ಅದನ್ನು ಸಹ ಎಲ್ಲ ಹೀರ್ಕೊಳ್ಳುತ್ತೆ. ನೋಡಿ, ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಗೂ 1 ಟೇಬಲ್ ಸ್ಪೂನಷ್ಟು ಜೇನುತುಪ್ಪನ ಬೆರೆಸ್ಕೊಳ್ಳೋಣ. ಜೇನುತುಪ್ಪ ಕೆಮ್ಮಿಗೆ ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ಇವಾಗ ನೀರು ಕೂಡ ಅರ್ಧ ಆಗಿದೆ. ನೋಡಿ, ನಾವು 1 ರಿಂದ 2 ಗ್ಲಾಸಷ್ಟು ನೀರು ಹಾಕಿದ್ವಿ. ಈಗ 1 ಗ್ಲಾಸ್ವರೆಗೂ ನೀರು ಕಡಿಮೆ ಆಗಿದೆ. ಈಗ ಕಷಾಯ ಸಿದ್ಧವಾಗಿದೆ. ಇದನ್ನು ನಾವು ಇನ್ನೊಂದು ಪಾತ್ರೆಗೆ ಜರಡಿ ತಗೊಂಡು ಶೋಧಿಸ್ಕೊಳ್ಳೋಣ. ನೋಡಿ, ಈ ರೀತಿ ಶೋಧಿಸ್ಕೊಳ್ಳಿ. ಶೋಧಿಸ್ಕೊಂಡು ನೀವು 1 ಸ್ಪೂನ್ ತಗೊಂಡು ಇದನ್ನು ಮತ್ತೆ ಅದ್ರ ಮೇಲೆ ಈ ರೀತಿ ಒತ್ಕೊಳ್ಳಿ ಸ್ನೇಹಿತರೆ. ಆಗ ಇದರಲ್ಲಿ ಏನು ರಸ ಇದೆ ಅದೆಲ್ಲ ಕೆಳಗಡೆ ಪಾತ್ರೆಗೆ ಸೇರುತ್ತೆ. ನೋಡಿ, ಈ ರೀತಿ 1 ಸ್ಪೂನು ಅಥವಾ 1 ಸೌಟ್ ತಗೊಂಡು ಒತ್ಕೊಳ್ಳಿ. ಈಗ ಬಿಸಿ ಕಷಾಯನ ನಾವು ಒಂದು ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೋಡಿ, ಅರ್ಧ ಹಾಕ್ತಾ ಇದ್ದೀನಿ. ಫುಲ್ ಕುಡಿಯೋದು ಬೇಕಿಲ್ಲ. ಸೊ ಬಿಸಿ ಬಿಸಿ ಕಷಾಯ ಸಿದ್ಧವಾಗಿದೆ ಸ್ನೇಹಿತರೆ. ತಮಗೇನಾದರೂ ಕೆಮ್ಮು ಹಾಗೂ ನೆಗಡಿ ಇದ್ದರೆ ದೊಡ್ಡವ್ರಿಗೆ ಒಂದು ಅರ್ಧ ಗ್ಲಾಸ್ ಕೊಟ್ಟರೆ ಒಂದು ದಿನಕ್ಕೆ 2 ಸತಿ ಖಂಡಿತ ಕೆಮ್ಮು ಕಡಿಮೆ ಆಗುತ್ತೆ. ಚಿಕ್ಕ ಮಕ್ಕಳಿಗೆ 1/4 ಗ್ಲಾಸ್ ಕೊಟ್ಟರೆ ಸಾಕು ಸ್ನೇಹಿತರೆ, ಜಾಸ್ತಿ ಕೊಡೋದು ಬೇಡ. ತಮ್ಮೆಲ್ಲರಿಗೂ ನನ್ನ ವಿಡಿಯೋಸ್ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಕೂಡ ಒತ್ತಿ. ನನ್ನ ಲೇಟೆಸ್ಟ್ ಅಪ್ಡೇಟ್ಸ್ ತಮ್ಮವ್ರಿಗೂ ತಲುಪತ್ತೆ. ಧನ್ಯವಾದಗಳು ಸ್ನೇಹಿತರೆ.